ಶಾಮು, ನಿನ್ ಮೈ ಮೇಲೆ ಫುಲ್ ಜರ್ಮ್ಸ್ ಅಂಡ್ ಬ್ಯಾಕ್ಟೀರಿಯಾಸ್ ಇದೆ. ಏನ್ ಅವುಗಳ ಜೊತೆ ಪಾರ್ಟಿ ಮಾಡ್ತಾ ಇದ್ಯಾ? ರಾಮು, ನನಗ್ ಬೇಜಾರಾಗ್ತಾ ಇದೆ. ನನ್ನಿಂದ ಮಕ್ಕಳು ಬಟ್ಟೆ ಮತ್ತು ನನ್ನ ಓನರ್ನ ಬಟ್ಟೆಗಳು ಜರ್ಮ್ಸ್ ಮತ್ತು ಫಂಗಸ್ ತುಂಬಿದೆ. ಇದರಿಂದ ಮಕ್ಕಳಿಗೆ ಸ್ಕಿನ್ ರ್ಯಾಷಸ್ ಬರ್ತಿದೆ. ರಾಮು, ನೀನ್ ಬೇಜಾರಾಗ್ಬೇಡ. ಇದಕ್ಕೆ ನನ್ನ ಹತ್ರ ಒಂದು ಸೊಲ್ಯೂಷನ್ ಇದೆ. ಇದು ಪ್ಯೂರಿಲ್ ಟ್ಯಾಬ್ಲೆಟ್ಸ್. ಇದನ್ನು ಯೂಸ್ ಮಾಡು. ಮಕ್ಕಳಿಗೂ ನಿನ್ ಓನರ್ಗೂ ಯಾವುದೇ ಸ್ಕಿನ್ ರ್ಯಾಷಸ್ ಬರೋದಿಲ್ಲ. ಇದು ಜರ್ಮ್ಸ್ ಫ್ರೀ ಫಾರ್ಮುಲಾ. ಏನ್ ನೋಡ್ತಿದ್ದೀರಾ? ನಿಮ್ ಮನೆಯಲ್ಲಿ ಮಕ್ಕಳಿದ್ರೆ ಪ್ಯೂರಿಲ್ ವಾಷಿಂಗ್ ಮೆಷಿನ್ ಕ್ಲೀನಿಂಗ್ ಟ್ಯಾಬ್ಲೆಟ್ಸ್ ಯೂಸ್ ಮಾಡಿ. ಜರ್ಮ್ಸ್ ಮತ್ತು ಬ್ಯಾಕ್ಟೀರಿಯಾಗಳಿಂದ ದೂರ ಇರಿ.